Hi friends, welcome back my channel. Naan archana kori. Ivattina topic labor pain yav riti irutte mattu hospital ge yavaga naavu hogbeku anta ivattu telisikortta idini. Adakkinta munche innu yaru channel na subscribe agilvo igle subscribe agi pakkadalliro bell icon na click maadi. Delivery pain kandu bandare takshana hospital ge hogbekagutte. ಆದರೆ ಆ ಲಕ್ಷಣಗಳು ಯಾವ ರೀತಿ ಬರುತ್ತೆ ಮತ್ತೆ ಆವಾಗ ನಾವು ಏನು ಮಾಡಬೇಕು ಯಾರಿಗೆ ಹೇಳಬೇಕು ನೂರಾರು ಪ್ರಶ್ನೆಗಳು ಕಾಡುತ್ತಿರುತ್ತವೆ ಅದೇ ರೀತಿ ನಿಮ್ಮ ಡೆಲಿವರಿ ಟೈಮ್ ಅಲ್ಲಿ ಅಮ್ಮ ಅಥವಾ ಗಂಡ ಇಬ್ಬರಲ್ಲಿ ಒಬ್ಬರಾದರೂ ಇರಲೇಬೇಕು ಇಲ್ಲಾಂದ್ರೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ ಆ ಡೆಲಿವರಿ ಪೇನ್ ಬಂದಾಗ ನಾವು ಏನು ಮಾಡ್ತಾ ಇದ್ದೀವಿ ಎಲ್ಲಿದ್ದೀವಿ ಅಂತಲೇ ನಮಗೆ ಗೊತ್ತಿರಲ್ಲ ಅದಕ್ಕಾಗಿ ನಿಮ್ಮ ಜೊತೆ ಯಾರಾದರೂ ಇರಲೇಬೇಕು ಇಬ್ರು ಇಲ್ಲ ಅಂದಾಗ ಈ ಲಕ್ಷಣಗಳು ಕಂಡು ಬಂದಲ್ಲಿ ತಕ್ಷಣ ನೀವು ಹಾಸ್ಪಿಟಲ್ಗೆ ಹೋಗಬೇಕಾಗುತ್ತದೆ ಆ ಲಕ್ಷಣಗಳು ಯಾವ ಅಂತ ನೋಡೋಣ ಬನ್ನಿ ಹೆರಿಗೆ ನೋವು ಬರುವುದು ಎನ್ನುವುದು ಎಲ್ಲರಿಗೆ ತಿಳಿದೇ ಇದೆ ಆದರೆ ಹೆರಿಗೆಯ ಇತರ ಕೆಲವು ಲಕ್ಷಣಗಳ ಬಗ್ಗೆ ತಿಳಿಯಬೇಕಾಗಿದೆ ಅವು ಯಾವುವೆಂದರೆ ಗರ್ಭಧಾರಣೆ ಎನ್ನುವುದು ಮಹಿಳೆಯ ಜೀವನದ ಅಮೂಲ್ಯ ಹಾಗೂ ಅದ್ಭುತ ಅನುಭವ ನೀಡುವಂತಹ ಅದರಲ್ಲೂ ಗರ್ಭಿಣಿಯರು ಹೆರಿಗೆಗೆ ಹತ್ತಿರವಾಗುತ್ತಿರುವಂತೆ ಅವರಿಗೆ ಮಗುವಿನ ಚಲನವಲನದ ಬಗ್ಗೆ ಸರಿಯಾಗಿ ತಿಳಿದು ಬರುವುದು ಹೀಗಾಗಿ ಹೆರಿಗೆ ಹೇಗೆ ಆಗುವುದು ಎನ್ನುವ ಚಿಂತೆಯು ಅವರಲ್ಲಿ ಇರುವುದು ಆದರೆ ಹೆರಿಗೆ ಆಗುವ ಮೊದಲು ಗರ್ಭಿಣಿಗೆ ಕೆಲವೊಂದು ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ ಅವು ಅಂತಹ ಲಕ್ಷಣಗಳ ಬಗ್ಗೆ ಮೊದಲನೆಯ ಪ್ರೆಗ್ನೆನ್ಸಿಯಲ್ಲಿ ಗೊತ್ತಿರೋದಿಲ್ಲ ಅದಕ್ಕಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ಈ ಲಕ್ಷಣಗಳು ಕಂಡು ಬಂದರೆ ಆಗ ಡಾಕ್ಟರನ್ನು ಸಂಪರ್ಕಿಸಲೇಬೇಕು ಮೊದಲನೆಯದಾಗಿ ಹೊಟ್ಟೆ ಕೆಳಭಾಗದಲ್ಲಿ ನೋವು ಹೊಟ್ಟೆ ಕೆಳಗಿನ ಭಾಗದಲ್ಲಿ ಮೂರರಿಂದ ನಾಲ್ಕು ಗಂಟೆಗಿಂತ ಹೆಚ್ಚು ಸಮಯ ನೋವು ಕಂಡು ಬರುತ್ತಿದ್ದರೆ ಆಗ ನೀವು ತಕ್ಷಣವೇ ಆಸ್ಪತ್ರೆಗೆ ದಾಖಲಾಗುವುದು ಒಳ್ಳೆಯದು ಕೆಳಭಾಗದ ನೋವು ಹೆರಿಗೆ ನೋವಿನ ಸೂಚನೆಯಾಗಿರುತ್ತದೆ ಅದೇ ರೀತಿ ಎರಡನೆಯದಾಗಿ ಹೆರಿಗೆಯಾಗಲು ಗರ್ಭಕಂಠವು ತಯಾರಿ ನಡೆಸುತ್ತಿದೆ ಮತ್ತು ಮಗುವಿನ ತಲೆಯು ಗರ್ಭಕಂಠದ ಹತ್ತಿರಕ್ಕೆ ಬಂದಿದೆ ಎಂದು ತಿಳಿಯಬಹುದು ಆದರೆ ಇದಕ್ಕೆ ಇನ್ನೂ ಸ್ವಲ್ಪ ಸಮಯ ಬೇಕಾಗುವುದು ಹೀಗಾಗಿ ಆಸ್ಪತ್ರೆಗೆ ಹೋಗಬೇಕು ಮೂರನೆಯದಾಗಿ ವ್ಯಾಕ್ಸಿನ್ ಮಾಡಿದ ವೇಳೆ ಕಂಡು ಬರುವಂತಹ ನೋವು ಆ ನೋವು ಯಾವ ರೀತಿ ಇರುತ್ತದೋ ಅದೇ ರೀತಿ ನಿರಂತರವಾಗಿ ಆಗ ನೀವು ವೈದ್ಯರನ್ನು ಸಂಪರ್ಕಿಸಬೇಕಾಗುತ್ತದೆ ವ್ಯಾಕ್ಸಿನ್ ಮಾಡ್ಕೊಳ್ಳಾಗ ಯಾವ ರೀತಿ ನೋವು ಇರುತ್ತದೆ ಅದೇ ರೀತಿ ಸ್ವಲ್ಪ ಸ್ವಲ್ಪನೇ 5 ನಿಮಿಷ ಅಥವಾ 10 ನಿಮಿಷ 15 ನಿಮಿಷ ಈ ರೀತಿ ಪೇನ್ ಸ್ಟಾರ್ಟ್ ಆಗುತ್ತೆ ಆವಾಗ ನೀವು ಡಾಕ್ಟರ್ನ ಸಂಪರ್ಕಿಸಲೇಬೇಕು ನಾಲ್ಕನೆಯದಾಗಿ ಸಂಕೋಚನವು ಪ್ರತಿ 15-20 ನಿಮಿಷಕ್ಕೊಮ್ಮೆ ಕಾಣಿಸುತ್ತಿದ್ದರೆ ಆಗ ಬೇಗನೆ ನಿಮಗೆ ಹೆರಿಗೆ ಆಗಲಿದೆ ಎಂದು ತಿಳಿಯಬಹುದು ಅನಿಯಮಿತವಾಗಿ 10-20 ನಿಮಿಷಗಳಲ್ಲಿ ಕಂಡು ಬರುವಂತಹ ನೋವು ಹೆರಿಗೆಯ ನೋವಲ್ಲ ಇದಕ್ಕಾಗಿ ನೀವು ಪರೀಕ್ಷೆ ಮಾಡಿರಿ ಅಂದರೆ 10 ಅಥವಾ 15 ನಿಮಿಷಕ್ಕೊಮ್ಮೆ ಹೊಟ್ಟೆಯ ನೋವು ಬರುತ್ತೆ ಅದು ಹೆರಿಗೆ ನೋವು ಅದೇ ರೀತಿ ಇನ್ನೊಂದು ಏನೆಂದರೆ ನೀರು ಹೊರಬರುವುದು ನೀರಿನ ಚೀಲಗಳು ಒಡೆದು ಆಂಬ್ಲಿಯೋಟಿಕ್ ಪೊರೆ ಮತ್ತು ದ್ರವವು ಹೊರಗೆ ಬರುತ್ತಿರುವುದರ ಸೂಚನೆಯಾಗುತ್ತದೆ ನೀರು ಹೊರಗೆ ಬರುತ್ತಿರುವಂತೆ ಬ್ಯಾಕ್ಟೀರಿಯಾವು ಒಳಗೆ ಹೋಗಿ ಅದರಿಂದ ಮಗು ಹಾಗೂ ತಾಯಿಯ ಆರೋಗ್ಯದ ಮೇಲೆ ಪರಿಣಾಮ ಉಂಟು ಮಾಡಬಹುದು ಆದರೆ ನೀವು ಬೇಗನೆ ಆಸ್ಪತ್ರೆಗೆ ದಾಖಲಾಗುವುದು ಒಳ್ಳೆಯದು ಯಾವುದೇ ಯೋನಿ ಡಿಸ್ಚಾರ್ಜ್ ಬಗ್ಗೆ ನೀವು ತಕ್ಷಣವೇ ಪ್ರತಿಕ್ರಿಯಿಸಬೇಕಾಗುತ್ತದೆ ಇನ್ನೊಂದು ಮುಖ್ಯವಾದದ್ದು ಏನೆಂದರೆ ರಕ್ತಸ್ರಾವ ಹೆರಿಗೆಯ ಮೊದಲು ಯೋನಿಯ ಭಾಗದಲ್ಲಿ ರಕ್ತಸ್ರಾವವು ಆಗುತ್ತಿರುತ್ತದೆ ಆಗ ನೀವು ಆಸ್ಪತ್ರೆಗೆ ದಾಖಲಾಗಬೇಕು ಇದು ಹೆರಿಗೆ ಬೇಗನೆ ಆಗಲಿದೆ ಎನ್ನುವುದರ ಸೂಚನೆ ನೀಡುತ್ತದೆ ಕಾರಣದಿಂದಾಗಿ ಆದಷ್ಟು ಶೀಘ್ರವೇ ಹೋಗಿ ಆಸ್ಪತ್ರೆಗೆ ದಾಖಲಾಗಿ ಅದೇ ರೀತಿ ಗರ್ಭಕಂಠವು ಮಗು ಹೊರಗೆ ಬರಲು ಹಿಗ್ಗುವ ಪರಿಣಾಮವಾಗಿ ರಕ್ತನಾಳದ ಮೇಲೆ ಒತ್ತಡ ಬಿದ್ದು
ರಕ್ತಸ್ರಾವವು ಆಗುತ್ತದೆ. ಗರ್ಭಧಾರಣೆಯ ವೇಳೆ ರಕ್ತಸ್ರಾವವು ಒಳ್ಳೆಯ ಲಕ್ಷಣವಲ್ಲ. ಇದರ ಬಗ್ಗೆ ನೀವು ಶೀಘ್ರವೇ ವೈದ್ಯರನ್ನು ಭೇಟಿ ಮಾಡುವುದು ಒಳ್ಳೆಯದು. ರಕ್ತಸ್ರಾವವು ಹೆಚ್ಚು ಆಗುತ್ತಿದ್ದರೆ ನಿಮಗೆ ಬೇಗನೆ ಡೆಲಿವರಿ ಆಗುತ್ತದೆ ಎಂಬ ಸೂಚನೆ ಕೊಡುತ್ತದೆ. ಆದ ಕಾರಣ ವೈದ್ಯರನ್ನು ಭೇಟಿ ಮಾಡಬೇಕು. ಅದೇ ರೀತಿ ತಲೆನೋವು ಹೆಚ್ಚಾಗುತ್ತದೆ, ವಾಕರಿಕೆ ಬಂದಂತೆ ಮತ್ತು ತಲೆನೋವು ಕಂಡುಬರುವುದು ಕೂಡ ಹೆರಿಗೆಯ ಲಕ್ಷಣವಾಗಿದೆ. ಇಂತಹ ಲಕ್ಷಣಗಳು ಇದ್ದರೆ ನೀವು ಡಾಕ್ಟರ್ನ ಭೇಟಿ ಮಾಡಬಹುದು. ಮಗುವಿನ ಚಲನೆ ಇಲ್ಲದೇ ಇರುವುದು, ಇದು ಮುಖ್ಯವಾಗಿ ತಿಳಿಯಬೇಕಾದದ್ದು. ಮಗುವಿನ ಚಲನೆ ಇಲ್ಲದಿರುವುದು ಇದು ತುಂಬಾ ತುರ್ತು ಪರಿಸ್ಥಿತಿಯಾಗಿದೆ. ಯಾಕೆಂದರೆ 2-3 ಗಂಟೆ ಕಾಲ ಮಗುವಿನ ಚಲನೆ ಇಲ್ಲದೇ ಇದ್ದರೆ ಆಗ ನೀವು ತಕ್ಷಣವೇ ಹೋಗಿ ವೈದ್ಯರನ್ನು ಭೇಟಿ ಮಾಡಬೇಕು. ಈ ಎಲ್ಲ ಲಕ್ಷಣಗಳ ಬಗ್ಗೆ ತಿಳಿದುಕೊಂಡರೂ ಹೆರಿಗೆ ಅನಿರೀಕ್ಷಿತವಾಗಿ ಬರುವ ಸಾಧ್ಯತೆಗಳು ಇರುವುದು ತುಂಬ ಅಪಾಯಕಾರಿ. ಹೆರಿಗೆ ಸಂದರ್ಭದಲ್ಲಿ ನೀವು ಕೆಲವು ಲಕ್ಷಣಗಳ ಬಗ್ಗೆ ಕಾಯದೇ ತಕ್ಷಣವೇ ಹೋಗಿ ಆಸ್ಪತ್ರೆಗೆ ಸೇರುವುದು ಒಳ್ಳೆಯದು. ಈ ಎಲ್ಲ ಲಕ್ಷಣಗಳು ನಿಮಗೆ ಕಂಡು ಬಂದರೆ ಮೊದಲಿಗೆ ನಿಮ್ಮ ಹತ್ತಿರ ಯಾರು ಇರುತ್ತಾರೆ, ಅಂದರೆ ನಿಮ್ಮ ಅಮ್ಮ ಅಥವಾ ಗಂಡನಿಗೆ ಮೊದಲು ಹೇಳಿ ನಂತರ ಹಾಸ್ಪಿಟಲ್ಗೆ ಸಂಪರ್ಕಿಸಿ. ನಿಮ್ಮ ಹತ್ತಿರ ಯಾರೂ ನಿಮ್ಮ ಜೊತೆ ಇಲ್ಲ ಅಂದರೆ ನೀವು ನೇರವಾಗಿ ಹಾಸ್ಪಿಟಲ್ಗೆ ಹೋಗಿ. ಮತ್ತೆ ನಾಳೆ ಇನ್ನೊಂದು ಟಾಪಿಕ್ನ ಜೊತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಕೀಪ್ ಸಪೋರ್ಟ್.